ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀ ಮುಕುಂದಮಾಲಾ ಸ್ತೋತ್ರ 13 ಮತ್ತು 14. ಭವ ಜಲಧಿಂ ಅಗಾಧಂ ದುಸ್ತರಂ ನಿಸ್ತರೇಯಂ ಕಥಮಹಮಿತಿ ಚೇತೋ ಮಾಸ್ಮಗಾಃ ಕಾತರತ್ವಂ ಸರಸಿಜದೃಶಿ ದೇವೇ ತಾವಕೀ ಭಕ್ತಿರೇಕಾ ನರಕಬಿಧಿ ನಿಷಣ್ಣಾ ತಾರಯಿಷ್ಯತಿ ಅವಶ್ಯಂ. ಹೇ ನನ್ನ ಮನಸ್ಸೇ, ದುಸ್ತರವಾದ ಈ ಸಂಸಾರ ಸಾಗರವನ್ನು ದಾಟುವುದೆಂತು ಎಂಬ ಚಿಂತೆ ನಿನಗೆ ಬೇಡ. ನರಕಾಸುರ ಸಂಹಾರಕ ಕಮಲನಯನ ಶ್ರೀಕೃಷ್ಣನಲ್ಲಿ ನಿನ್ನ ಅಚಲವಾದ ಭಕ್ತಿಯೊಂದೇ ನಿನಗೆ ತಾರಕವೆಂಬುದನ್ನು ಖಂಡಿತ ತಿಳಿದುಕೋ. ನಿಶ್ಚಲವಾದ ಭಕ್ತಿಯೇ ಮೋಕ್ಷಕ್ಕೆ ಸಾಧನ ಎಂಬ ಭಾವನೆ ಇಲ್ಲಿ ವ್ಯಕ್ತವಾಗಿದೆ. ತೃಷ್ಣಾತೋಯೇ ಮದನ ಪವನ ಉದ್ಧೂತ ಮೋಹೋರ್ಮಿಯಮಾಲೆ ದಾರಾವರ್ತೆ ತನಯ ಸಹಜಗ್ರಾಹ ಸಂಘಾಕುಲೇ ಚ ಸಂಸಾರಾಖ್ಯೇ ಮಹತಿ ಜಲಧೌ ಮಜ್ಜತಾ ನಃ ತ್ರಿಧಾಮನ್ ಆದಾಂಬೋಜೇ ವರದ ಭವತೋ ಭಕ್ತಿನಾಮಂ ಪ್ರಯಚ್ಛ. ಹೇ ತ್ರಿವಿಕ್ರಮನೇ, ಹಲವಾರು ಕಾಮನೆಗಳೆಂಬ ನೀರು, ಕಾಮವೆಂಬ ಬಿರುಗಾಳಿಯಿಂದೆದ್ದ ಹೆದ್ದೆರೆಗಳು, ಮಡದಿ ಎಂಬ ಸುಳಿ, ಮಕ್ಕಳು, ಒಡಹುಟ್ಟಿದವರೆಂಬ ಬಾಯ್ದೆರೆದ ಮೊಸಳೆಗಳಿರುವ ಈ ಸಂಸಾರ ಸಾಗರದಲ್ಲಿ ಮುಳುಗುತ್ತಿರುವ ನಮ್ಮನ್ನು ವರದಾಯಕನಾದ ನೀನು ನಿನ್ನ ಚರಣಕಮಲದಲ್ಲಿ ಭಕ್ತಿಯನ್ನು ದಯಪಾಲಿಸಿ ರಕ್ಷಿಸು. ಈ ಪದ್ಯದಲ್ಲಿ ಸಂಸಾರವನ್ನು ಮಹಾಸಾಗರಕ್ಕೆ ಹೋಲಿಸಿದ್ದಾರೆ. ಅತಿಯಾದ ವ್ಯಾಮೋಹದಿಂದ ಸುಖಕ್ಕಿಂತ ದುಃಖವೇ ಹೆಚ್ಚು. ಮೋಕ್ಷ ಸಾಧನೆಗೆಂದು ಭಗವಂತನಿತ್ತ ಈ ಶರೀರವನ್ನು ಒಳಿತಾದ ಮಾರ್ಗದಲ್ಲಿ ತೊಡಗಿಸಿ ಸಂಸಾರಿಕ ಕರ್ತವ್ಯಗಳನ್ನು ಭಗವತ್ಸೇವೆ ಎಂದು ಭಾವಿಸದೆ ನಾನು ನನ್ನದು ಎಂದು ಅಂಟಿಸಿಕೊಂಡರೆ ಆಳವಾದ ಈ ಕಡಲಿನಲ್ಲಿ ನಾವು ಮುಳುಗುವ ಬಗ್ಗೆ ಇಲ್ಲಿ ಎಚ್ಚರಿಸಲಾಗಿದೆ. ಶ್ರೀಕೃಷ್ಣಾರ್ಪಣಮಸ್ತು.